ಅಮ್ಮುಕೇರ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಮೊಹನೀಶ್ ಫೌಂಡೇಶನ್ ವತಿಯಿಂದ ಜಾಗತಿಗಳನ್ನು ಮೀರಿ ಎಲ್ಲ ಜೀವಿಗಳಿಗೂ ಹಣ್ಣು ನೀಡುವ ಮರಗಳನ್ನು ನೆಡುವ ಕಾರ್ಯವನ್ನು ನಿಯೋಜಿಸಲಾಗಿದೆ. ಜನರೇಷನ್ಸ್ ಟು ಕಮ್ ಅಂದ್ರೆ ಇದು ನಾವು ಬರೀ ನಮ್ಮ ನಮಗೋಸ್ಕರ ಒಂದು ಗಿಡ ಬರಬೇಕು ಅಂತ ಮಾಡ್ತಾ ಇಲ್ಲ, ಆದ್ರೆ ಮನುಷ್ಯರಿಗಾಗ್ಲಿ ಇಲ್ಲ ಅಂದ್ರೆ ಗಿಡ ಮರಿಗೆ ಪ್ರಾಣಿ ಪಕ್ಷಿಗಳಿಗಾಗ್ಲಿ ಇದು ಹೆಲ್ಪ್ ಆಗತ್ತೆ ಅಂತ ನಾವು ಮಾಡ್ತಾ ಇರೋದು. ಸೊ ಇದು ನಾವು ಬರೀ ಬೆಂಗಳೂರಲ್ಲಿ ಒಂದೇ ಮಾಡ್ತಾ ಇಲ್ಲ, ವಿ ಆರ್ ಡೂಯಿಂಗ್ ಇಟ್ ಆಲ್ ಓವರ್ ಇಂಡಿಯಾ ಪ್ಲಸ್ ಆಲ್ ಓವರ್ ದ ವರ್ಲ್ಡ್. ಸೊ ವಿ ಹ್ಯಾವ್ ಅವರ್ ಬ್ರಾಂಚಸ್ ಇನ್ ಅರೌಂಡ್ ರಿಜಿಸ್ಟರ್ಡ್ ಬ್ರಾಂಚಸ್ ಇನ್ ಅರೌಂಡ್ 17 ಕಂಟ್ರೀಸ್. ಅಂದ್ರೆ ನಮ್ದು ರಿಜಿಸ್ಟರ್ಡ್ ಬ್ರಾಂಚಸ್ ನಮ್ದು 17 ದೇಶಗಳಲ್ಲಿದೆ, ಪ್ಲಸ್ ಇಂಡಿಯಾನಲ್ಲೇ ನಾವು ಒಂದು 17 ಸಿಟೀಸ್ ನಲ್ಲಿ ನಾವು ಈ ಪ್ಲಾಂಟೇಶನ್ ಡ್ರೈವ್ ನ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ನಮ್ಮ ಡಿಗ್ನಿಟೀಸ್ ನ ನಾನೊಂದು ಪರಿಚಯ ಕೊಡ್ತೀನಿ. ಐ ಜಸ್ಟ್ ಇಂಟ್ರೊಡ್ಯೂಸ್ ಅವರ್ ಡಿಗ್ನಿಟೀಸ್ ಡ್ರೈವ್. ಸೊ ಇಂದು ನಮ್ಮೊಬ್ಬರಿಗೆ ಯೋಗ ಚಿಕಿತ್ಸಕೆ ಹಾಗೂ ವಾವ್ ಅಧ್ಯಕ್ಷೆ ಮತ್ತು ಸಕ್ರಿಯ ಸಮಾಜವಾದಿ ನಿರ್ಮಲಾ ನಾಯಕ್ ಅವರಿದ್ದಾರೆ. ಅವರು ಕಾರಣಗಳಿಗೆ ಚಾಲನೆ ನೀಡುತ್ತಿದ್ದಾರೆ ಮತ್ತು ಸಮುದಾಯ ಅಭಿವೃದ್ಧಿಯಲ್ಲಿ ಸಕ್ರಿಯರಾಗಿದ್ದಾರೆ. ಆತ್ಮೀಯ ನಿರ್ಮಲಾ ಅವರಿಗೆ ಹೃತ್ಪೂರ್ವಕ ಸುಸ್ವಾಗತ ಮತ್ತು ನೀವು ನಮ್ಮೊಂದಿಗೆ ಇಂದು ಇರುವುದಕ್ಕೆ ನಮಗೆ ತುಂಬಾ ತುಂಬಾ ಹೆಮ್ಮೆಯಾಗಿದೆ. ಸೊ ಪ್ಲೀಸ್ ಅಕ್ಸೆಪ್ಟ್ ದ ಟೋಕನ್ ಆಫ್ ಗ್ರಾಟಿಟ್ಯೂಡ್ ಫ್ರಮ್ ಅಸ್. ವಿ ಹ್ಯಾವ್ ನಿರ್ಮಲಾ ವಿತ್ ಅಸ್. ಸೊ ಶೀ ಇಸ್ ಆಲ್ಸೋ ಯೋಗಾ ಥೆರಪಿಸ್ಟ್ ಅಂಡ್ ವಾವ್ ಪ್ರೆಸಿಡೆಂಟ್ ಅಂಡ್ ಸೋಷಿಯಲ್ ಆಕ್ಟಿವಿಸ್ಟ್. ಸೊ ಶಿ ಹ್ಯಾಸ್ ಬೀನ್ ಡ್ರೈವಿಂಗ್ ಅ ಲಾಟ್ ಆಫ್ ಸೋಷಿಯಲ್ ಕಾಸಸ್ ಅಂಡ್ ಶಿ ಇಸ್ ಆಲ್ಸೋ ಆಕ್ಟಿವ್ ಇನ್ ಕಮ್ಯುನಿಟಿ ಡೆವಲಪ್ಮೆಂಟ್. ಯು ಕ್ಯಾನ್ ಗೋ. Thank you so much for Suresh Senapati ji. He is former CFO and executive director of Wipro, and he has been associated with us with Amukare and Foundation from a long time, and he has been supporting us, and we welcome you sir, and please accept our token of gratitude. Suresh Senapati avaru ex CFO and ex CFO namma belli irthare nodamma. State head for Karnataka head for SITI, that is and Federation of Indian Chambers of Commerce and Industry. Sadhu Mangalam is one of the board members of Amukare, and he's also the advisors of Amukare. So he's been with Amukare from the time of its inception. Agre Amukare start aadaglinda avaru Amukare jothe iddare, namma adhyakshara kuda aagidare. So we welcome you Sadhu ji, thank you for coming. Please accept our token of gratitude. ವೈಸ್ ಪ್ರೆಸಿಡೆಂಟ್ ಆಗಿದ್ರು, ಸೊ ಅವ್ರಿಗೆ ನಾವು ತುಂಬಾ ತುಂಬಾ ಧನ್ಯವಾದ ಹೇಳ್ತೀವಿ. ಪ್ಲೀಸ್ ಅಕ್ಸೆಪ್ಟ್. ನಮ್ಗೆ ಇಲ್ಲಿ ಬಂದು ಇದೆಲ್ಲ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದೀವಿ, ಸರ್ ತುಂಬಾ ಧನ್ಯವಾದ. ಪಾಪಣ್ಣ ಅವರು ಎಲ್ಲ ನಮ್ ಜೊತೆ ಇದ್ದಾರೆ, ಸೊ ಅವ್ರಿಗೂ ನಮ್ಮ ತುಂಬಾ ತುಂಬಾ ಧನ್ಯವಾದ ಹೇಳ್ತಾ ನಾವು ಅವ್ರಿಗೆ ನಮ್ಮ ಒಂದು ಕಾಣಿಕೆ ಎಕ್ಸ್ಟ್ರಾ ನಮ್ಮ ಒಂದು ಕಾಣಿಕೆ ನಾವು ಅವ್ರನ್ನ ಕೊಡ್ಬೇಕು ಅಂತ ಆಸಕ್ತಿ ಇದೆ. And it helped us a lot. And without him, it would not have been able to take time. Now we know who that is. So, because of that, for helping us. Sir, sir.
ಏನ್ ಮಾಡಬಹುದು ನಾವು ಒಳ್ಳೆಯದನ್ನ ಸೊ ಮುಂದಿನ ಜನರೇಷನ್ ಗೆ ಅವಾಗ ಒಂದು ಫ್ಯೂಚರ್ ವಿಲ್ ಬಿ ಬ್ರೈಟ್ ಅಂತ ಈ ಇದ್ರ ಮೂಲಕ ನಾವು ತೋರ್ಸಕ್ ಇಲ್ಲಿ ಸಾವಿರ ಗಿಡ ನೆಡೋ ಒಂದು ಕ್ಯಾಂಪೇನ್ ಇದೆ ಇದ್ರೊಳಗೆ ಇವತ್ತು 500 ಗಿಡದ್ದು ಒಂದು ಫಸ್ಟ್ ಫೇಸ್ ಅಲ್ಲಿ ಸೆಕೆಂಡ್ ಫೇಸ್ ಅಲ್ಲಿ ಇನ್ನು 500 ಅದು ಒಂದೇ ಕಡೆ ಇರಲ್ಲ ಬೇರೆ ಬೇರೆ ಕಡೆ ಜಾಗದಲ್ಲಿ I think this is a subject which is I am very passionate about and close to my heart. I think the initiative that Mohanji Foundation and Amicare is taking and the cooperation that we are getting from the officials of this particular town and the kind of a passion that the residents of this particular town are showing is fantastic, is very, very encouraging. To me, a plantation of trees is like investing for the future generation, because all of us know that in the past several decades, the human mankind hasn't done much good to the so far as the society and the planet is concerned. They have focused more on industrialization and progress and growth, but somehow we this got did not get adequate traction. Now there is complete revival of this particular process, and we are almost back against the wall that we must be doing something significant in this area. And plantation or fruit plantation in one such step and initiative, and for me it is like plantation of every tree is like one hope planted. And I wish this particular foundation and this particular town and the citizens of this town all the very best in this particular initiative. Thank you. ಸರ್ ಈಗಾಗಲೇ ಇಲ್ಲಿ ಪರಿಸರದ ಕಾರ್ಯಕ್ರಮಗಳು ಇಲ್ಲಿ ತುಂಬಾ ಅಂಗಂಬೇಕಾಗಿದೆ. ಕಾರಣ ಏನಂತಂದ್ರೆ 20 ವರ್ಷದ ಹಿಂದೆ ಮಾವಳಿಪುರ ಅಂತಂತಂದ್ರೆ ಒಂದು ಉತ್ತಮವಾದಂಥ ಒಂದು ಪರಿಸರ ಒಂದು ಒಳ್ಳೆ ರೀತಿಯಾಗಿತ್ತು. ಇಲ್ಲಿ ಒಂದು ಏನು ಮಡಿಕೇರಿ ಒಂದು ವಾತಾವರಣ ಇತ್ತು. ಇಲ್ಲಿ ಸುಮಾರು ಏನು 20 ವರ್ಷದಲ್ಲಿ 2008 ಇಸ್ವಿಯಲ್ಲಿ ಏನು ಬೃಹತ್ ಬೆಂಗಳೂರು ನಗರ ಪಾಲಿಕೆಯವರು ಕಸ ಹಾಕಿರ್ತಕ್ಕಂಥ ಒಂದು ಅವೈಜ್ಞಾನಿಕವಾಗಿ ಡಂಪ್ ಮಾಡಿರೋದ್ರಿಂದ ಈ ಮಾವಳಿಪುರ ಸುತ್ತಮುತ್ತಲಿನ ಪ್ರದೇಶ ಆಲ್ರೆಡಿ ಪರಿಸರ ನಾಶ ಆಗಿದೆ. ಇವತ್ತು ಅಂತರ್ಜಲನೂ ಕೂಡ ಅಂತರ್ಜಲ ಕಲುಷಿತ ಆಗಿರೋದ್ರಿಂದ ಮತ್ತು ವಾತಾವರಣ ಕಲುಷಿತ ಆಗಿರೋದ್ರಿಂದ ಇವತ್ತಿಲ್ಲಿ ಪರಿಸರದ ಯೋಜನೆಗಳನ್ನು ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕು ಅಂತ ಅನ್ನೋದು ನಮ್ಮ ಉದ್ದೇಶ ಇದೆ. 20 ವರ್ಷದ ಹೋರಾಟದಲ್ಲಿ ಇವತ್ತು ನಾವು ಮಾನ್ಯ ಹೈಕೋರ್ಟ್ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ. ಇಲ್ಲಿ ಪರಿಸರದ ಕಾರ್ಯಕ್ರಮಗಳು ಕೂಡ ಆಗಬೇಕು, ಮತ್ತು ಏನು ಇಲ್ಲಿ ಸಾರ್ವಜನಿಕರು ಕೂಡ ಉತ್ತಮವಾದಂಥ ಗಾಳಿ ಉತ್ತಮವಾದಂಥ ನೀರು ಬೇಕು ಅಂತ ಕೇಳ ನಾವು ಮಾನ್ಯ ಹೈಕೋರ್ಟ್ಗೆ ಕೂಡ ನಾವು ತಿಳಿಸಿದ್ದೀವಿ. ಈ ಇದರ ಒಂದು ಪ್ರಾರಂಭವಾಗಿ ಇಲ್ಲಿ ಏನು ಪರಿಸರದ ಕಾರ್ಯಕ್ರಮಗಳು ಇಲ್ಲಿ ಸಾವಿರಾರು ಗಿಡಗಳನ್ನು ಹಾಕಿ ಒಂದು ಆಕ್ಸಿಜನ್ ಬೇಕಾಗಿದೆ ಈಗ. ಯಾಕಂದ್ರೆ ಮುಖ್ಯವಾಗಿ ನಾವೇನೆಲ್ಲ ಮಾಡ್ತಾ ಇರ್ತೀವಿ ಇವತ್ತು ಇಡೀ ದೇಶದಲ್ಲಿ ಇವತ್ತು ಮರಗಳು ನಾಶ ಆಗ್ತಾ ಇದೆ. ಮರಗಳ ನಾಶ ಆಗ್ತಾ ಇರೋದ್ರಿಂದ ಒಂದು ಉತ್ತಮವಾದಂಥ ಒಂದು ಗಾಳಿ ಸಿಗ್ತಾ ಇಲ್ಲ. ಹಂಗಾಗಿ ಆ ಗಾಳಿ ಒಂದು ಉಳಿಸ್ಕೊಳ್ಬೇಕಾದಂಥ ಒಂದು ತುಂಬ ಅನಿವಾರ್ಯತೆ ಇದೆ. ಹಂಗಾಗಿ ಈ ಪ್ರಾರಂಭವಾಗಿ ಇವತ್ತೇನು ನಮ್ಮ ಗ್ರೀನ್ ಟೀ ಅಂತ ನಮ್ಮ ಈ ಒಂದು ಎನ್ ಜಿ ಒ ಕಡೆಯಿಂದ ನಾವು ಈಗ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು 50 ರಿಂದ 1 ಲಕ್ಷ ಸಸಿ ಹಾಕಬೇಕು ಅಂತ ಕೇಳಿ ನಮ್ಮ ಒಂದು ಯೋಜನೆ ಇದೆ. ಹಂಗಾಗಿ ಇವನ್ ನಮ್ಮ ಎನ್ ಜಿ ಒರು ಕೂಡ ನಮ್ಮ ಜೊತೆ ಸಹಕರಿಸ್ತಾ ಇದ್ದಾರೆ. ಎಲ್ಲ ಗ್ರಾಮಸ್ಥರು ಕೂಡ ನಾವು ಜೊತೆಗೆ ಸೇರಿಕೊಂಡು ಇವತ್ತು ಈ ಒಂದು ಮರ ನೆಡ್ತಕ್ಕಂಥ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. So thank you everyone for being here. So before we start one small encouragement that we want to do with all the children who come here, we want to give them a certificate of participation. So they are our future, and we want them to be motivated and take up such causes in future, and that is why we want to give them certificate. So I'll just call out the name. ಶ್ರೀನಯನ ಲೋಕ
ನಾನು ಸ್ವಲ್ಪ ಮೇಲೆ ಕಾಣ ಹೋಗಿ ಟೆಲ್ ದೆಮ್ ಆಲ್ ಟು ಸ್ಮೈಲ್ ಒಂದು ಫ್ರೂಟ್ ಟ್ರೀ ಪ್ಲಾಂಟೇಶನ್ ಡ್ರೈವ್ ನ ಹಮ್ಮಿಕೊಂಡಿದ್ದೀವಿ. ಇದು ಬಂದು ನಮ್ಮ ಬರೀ ನಮ್ಮ ದೇಶದಲ್ಲಿ ಇಲ್ಲ, ನಮ್ಮ ಸಿಟಿನಲ್ಲಿ ಅಲ್ಲ, ನಾವು ದೇಶಾದ್ಯಂತ ವಿದೇಶಾದ್ಯಂತ ಕೂಡ ಇದನ್ನ ಮಾಡಬೇಕು ಅಂತ ನಾವು ಇದನ್ನ ಸ್ಟಾರ್ಟ್ ಮಾಡಿದೀವಿ ಈ ವರ್ಷದಿಂದ. ಸೊ ಇಲ್ಲಿ ನಾವು ಸೇರಿ ಒಂದು ಇವತ್ತಿನ ದಿನಕ್ಕೆ 1000 ಟ್ರೀಸ್ ಪ್ಲಾಂಟ್ ಮಾಡಬೇಕು ಅಂತ ಇದ್ದೀವಿ. ಹೋಗ್ತಾ ಹೋಗ್ತಾ ನಾವು ಆಲ್ ಓವರ್ ಇಂಡಿಯಾ ಅರೌಂಡ್ 10 ಲಕ್ಷ ಫ್ರೂಟ್ ಟ್ರೀ ಪ್ಲಾಂಟೇಶನ್, ಅಂದ್ರೆ ಬರೀ ಹಣ್ಣುಗಳ ಗಿಡನೇ ನಾವು ನೆಡೋದಿಕ್ಕೆ ನೋಡ್ತಾ ಇದ್ದೀವಿ. ಎಲ್ಲರೂ ಮರಗಳನ್ನ ನೆಡ್ತಾರೆ, ಅದಕ್ಕೆ ಅದರಿಂದ ನಮಗೆ ಶೆಲ್ಟರ್ ಸಿಗತ್ತೆ, ಎಲ್ಲ ಸಿಗತ್ತೆ. ಆದ್ರೆ ಒಂದು ಹಣ್ಣಿನ ಗಿಡದಿಂದ ಬರೀ ನೆರಳು ಒಂದೇ ಅಲ್ಲ, ಇಲ್ಲ ಗ್ರೀನ್ ಕವರ್ ಒಂದೇ ಹೆಚ್ಚಾಗೋದಿಲ್ಲ, ಆದ್ರೆ ಜನಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕೂಡ ಇದು ಹೆಲ್ಪ್ ಆಗತ್ತೆ. ಬರ್ತಾ ಇರೋ ಮುಂಜಿ ಅವರು ಕೂಡ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತಿನ ದಿನ ನಾವು 1000 ಟ್ರೀಸ್ ನ ಮಾಡಬೇಕು ಅಂತ ಇದ್ದೀವಿ. ಆದ್ರೆ ಒಂದೇ ದಿನದಲ್ಲಿ ಆಗಿರೋ ಕಾರಣದಿಂದ ಇವತ್ತು 500 ಮಾಡಿ ಮತ್ತೆ ನಾಳೆ ಇನ್ನೊಂದು 500 ಮಾಡ್ಬೇಕು ಅಂತ ಇದ್ದೀವಿ. ಹಾಗೇನೇ ನಮ್ಗೆ ಈ ಹಳ್ಳಿನವರಿಂದ ಸಹಕಾರದಿಂದ ಇದು ನಾವು ಟ್ರೀ ಪ್ಲಾಂಟ್ ಮಾಡಿ ಇವತ್ತಿನ ದಿನ ಟ್ರೀ ಪ್ಲಾಂಟ್ ಮಾಡಿ ನಾಳೆ ಹೋಗ್ಬಿಡೋದಲ್ಲ, ಇದನ್ನ ಅದಕ್ಕೆ ಒಂದು ನೀವು ನೋಡಿ ಹಾಗೆ ಒಂದು ಫೆನ್ಸ್ ಕೂಡ ಹಾಕಿದೀವಿ. ಇಲ್ಲ ಒಂದು ಬ್ಯಾಂಬೂದು ಫೆನ್ಸ್ ಇದೆ ಅದಕ್ಕೆ, ಯಾಕೆಂದ್ರೆ ಹಸುಗಳು ಕರುಗಳು ಇಲ್ಲ ಅಂದ್ರೆ ಮೇಕೆಗಳು ಅದನ್ನ ಬಂದು ಅದನ್ನ ನಾಶ ಮಾಡಬಾರ್ದು ಅಂತ ಹೇಳಿ. ಯಾಕೆ ಅಂದ್ರೆ ನಾವು ಸುಮ್ಮನೆ ನೆಟ್ಟಿ ಹೋಗೋದಲ್ಲ, ಆ ಗಿಡ ನಾವು ನೆಟ್ಟಿದ್ದನ್ನ ಅದು ದೊಡ್ಡದಾಗಿ 3-4 ವರ್ಷ ಅದಕ್ಕೆ ಮೇಂಟೆನೆನ್ಸ್ ನಾವು ಅದನ್ನ ತಗೊಂಡಿದೀವಿ. ಆ ಮೇಂಟೆನೆನ್ಸ್ ನಾವು ಒಬ್ಬರೇ ಮಾಡೋಕ್ಕಾಗೋದಿಲ್ಲ, ನಮ್ಗೆ ನಮ್ಮ ನಮ್ಮ ಇವ್ರ ವಿಲೇಜರ್ಸ್ ಅವ್ರದ್ದು ನಮ್ಗೆ ಸಹಕಾರ ಬೇಕು, ಮತ್ತೆ ಬೇರೆಯವ್ರದ್ದು ಜನಗಳಿಂದ ಸಹಕಾರ ಬೇಕು, ನಮ್ಗೆ ಕಂಪನೀಸ್ ಅವ್ರಿಗೆ ಸಹಕಾರ ಬೇಕು. ಯಾಕಂದ್ರೆ ಇದನ್ನ ಸುಮ್ಮನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಖರ್ಚು ಕೂಡ ಅಷ್ಟೇ ಇದೆ. ಹಾಗಾಗಿ ನಮ್ಗೆ ಕಂಪನೀಸ್ ಕೂಡ ಬಂದು ನಮ್ಗೆ ಹೆಲ್ಪ್ ಮಾಡಿದ್ರೆ ನಮ್ಗೆ ತುಂಬಾನೇ ಒಳ್ಳೇದಾಗತ್ತೆ. ಸೊ ನನ್ನ ಒಂದು ಅಡ್ವೈಸ್ ಏನಂದ್ರೆ, ಎನಿಬಡಿ ಹೂ ಕ್ಯಾನ್ ಕಮ್ ಅಂಡ್ ಯುನೋ ಹೆಲ್ಪ್ ಅಸ್ ಇನ್ ದಿಸ್ ಪ್ಲಾಂಟೇಶನ್ ಡ್ರೈವ್, ಡೊನೇಟ್. ಯು ಕ್ಯಾನ್ 1 ಮರನ ನೀವು, 1 ಗಿಡನ 1000 ರೂಪಾಯಿ ನೀವು ಅಡಾಪ್ಟ್ ಮಾಡಿಕೊಂಡ್ರೆ ಅದಕ್ಕೆ 3 ವರ್ಷ ಮೇಂಟೆನೆನ್ಸ್ ನಾವು ಮಾಡ್ತೀವಿ. ಆ ಮರದಿಂದ ಬಂದ ಒಂದು ಹಣ್ಣು ಇರಲಿ, ಇಲ್ಲ ಅಂದ್ರೆ ಆ ಹಣ್ಣು ನಮ್ಮ ಅಮುಖ್ಯರದು ಆಗೋದಿಲ್ಲ, ಅದು ನಾವು ಎಲ್ಲಿ ನೆಟ್ಟಿದೀವೋ ಅವ್ರದ್ದಾಗತ್ತೆ. ಅದು ನಾವು ಆ ವಿಲೇಜ್ ಅಲ್ಲಿ ನಾವು ಹಾಕಿದ್ರೆ ಅವ್ರದ್ದಾಗತ್ತೆ, ಆ ಹಣ್ಣು ಅವರೇ ಅನುಭವಿಸ್ಬೋದು, ಅವರು ಅದರಿಂದ ಬರೋ ಆದಾಯ ಕೂಡ ಅವ್ರದ್ದೇನೆ. ಸೊ ಹಂಗಾಗಿ ನಾವು ಬರೀ ಗಿಡನ ನೆಟ್ಟು ಹೋಗ್ತೀವಿ ಅಷ್ಟೇ ವಿನಃ ಗಿಡ ನೆಟ್ಟಿ ಅದ್ರ ಮೇಂಟೆನೆನ್ಸ್ ನೋಡ್ಕೊಳ್ತೀವಿ. ಆದ್ರೆ ಅದರಿಂದ ಬಂದ ಒಂದು ಫಲ ನಾವ್ ಎಲ್ಲಿ ನೆಟ್ಟಿದೀವೋ ಅಲ್ಲ ಸುತ್ತಮುತ್ತಲಿನ ಜನ ಅದನ್ನ ಅನುಭವಿಸ್ಬೋದು, ಹಾಗೇನೆ ಪಶು ಪಕ್ಷಿಗಳು ಪ್ರಾಣಿಗಳು ಕೂಡ ಅದನ್ನ ಅನುಭವಿಸ್ಬೋದು ಅನ್ನೋದೇ ನಮ್ಮ ಒಂದು ಉದ್ದೇಶ. ಸೊ ಇದಕ್ಕಾಗಿ ಎಲ್ಲಾ ಜನ ನಮ್ಮ ಜೊತೆ ಸಹಕರಿಸಬೇಕು ಅನ್ನೋದೇ ಒಂದು ನನ್ನ ಕೋರಿಕೆ.